ಹೇಳಿ ಅಯ್ಯೋ ಮೇಡಮ್, ಇನ್ನ ಬಾಡಿ ಬರ್ಬೇಕಾದ್ರೆ ನೀವು ಯಾಕೆ ಮೇಡಮ್ ಮೊಬೈಲ್ ಹಾಕಿಸ್ಕೊಳ್ಳಿಲ್ಲ? ಹಾಕಿಸ್ಕೊಳ್ಳೋದು ಗೌರವ ಏನ್ರಿ ಕಲಿಸ್ತಾರೆ ಕ್ಯಾಶ್ ಮನೀಸ್ ರೇ ಕಚಡ ನಾನು ತಿಂದು ಅವ್ರಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನ್ರಿ ಮಾಡ್ತೀರಾ? ಇಂಡೈಜೆಷನ್ ಆಗಲ್ಲ ನಿಮ್ಗೆ ರೂಮಲ್ಲಿ ರೇ ನಾನು ಹೇಳ್ತಾ ಇರೋದು ಅವ್ರ ಹೆಲ್ತ್ ಬಗ್ಗೆ ರೀ. ಮೇಡಮ್ ಯು ಬೀನ್ ಈಟಿಂಗ್ ಆಲ್ ದೀಸ್ ಪಡಾಸ್. ತಾತ ರಾಜ ಪ್ರಶಸ್ತಿ ವಿಜೇತರು, ನಮ್ಮದು ಜಮಖಂಡಿ ನಾಟಕ ಮಂಡಳಿ ಅಂತ ದೊಡ್ಡ ನಾಟಕದ ಕಂಪ್ನಿ ಇತ್ತು. ಸಾಕಷ್ಟು ಜನ ಕಲಾವಿದರು ನಮ್ಮ ಕಂಪ್ನಿಯಿಂದ ಬಂದಿದ್ದಾರೆ. ಬಟ್ ನಾನು ಆ್ಯಕ್ಚುಲಿ ನಾನು ಫೆಡಿಲಿಟಿ ಅಂತ ಒಂದು ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೆ. ಅದೇನೋ ಸ್ವಲ್ಪ ಸ್ಲೋ ಓಕೆ, ಫೆಡಿಲಿಟಿ ಅಂತ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಬಟ್ ನನಗೆ ಈ ಒಂದು ಅಷ್ಟಾಗಿನೂ ನಾನು ಹವ್ಯಾಸಿ ರಂಗಭೂಮಿಯಲ್ಲಿ ವರ್ಕ್ ಮಾಡ್ತಾ ಇದ್ದೆ, ಮತ್ತು ಸಾಕಷ್ಟು ನಾಟಕಗಳು ಆಡಿಸ್ತಾ ಇದ್ದೆ. ನಮ್ಮದೊಂದು ಟ್ರೂಪ್ ಇಟ್ಕೊಂಡಿದ್ದೆ ಊರಲ್ಲಿ. ಅದಾದ ನಂತರ ನನಗೆ ನಾನು ವರ್ಕ್ ಮಾಡಿದೆ ನಮ್ಮ ಯೋಗರಾಜ್ ಸರ್ ಹತ್ರ ಪಂಚರಂಗಿ ಸಿನಿಮಾ ವರ್ಕ್ ಮಾಡಿದೆ. ಅದಾದ ನಂತರ ಕೋಮಲ್ ಸರ್ನ ಒಂದು ಕಣ್ಣಲ್ಲಿ ಇಟ್ಕೊಂಡು ಒಂದು ಕಥೆ ಸೃಷ್ಟಿ ಮಾಡಿಕೊಂಡು ಕೋಮಲ್ ಸರ್ನ ಅಪ್ರೋಚ್ ಮಾಡೋಣ ಅಂತ ಅವರ ಮನೆಗೆ ಡೈರೆಕ್ಟಾಗಿ ಹೋಗ್ಬಿಟ್ಟೆ, ವಿತೌಟ್ ಎನಿಬಡೀಸ್ ಹೆಲ್ಪ್. ಸ್ಟ್ರೈಟ್ ಆಗೋದೆ ಸರ್ರು ಭಾಳ ಆತ್ಮೀಯ ಆಧರಿಸಿ ಆಧರಿಸಿದ್ರು. ಒಂದೇ ಸತಿ ನಾನು ಯಾರು ಏನು ನನ್ನ ಬ್ಯಾಕ್ಗ್ರೌಂಡ್ ಏನು ಗೊತ್ತಿಲ್ಲ ಪಾಪ ಅವ್ರಿಗೆ, ಸೀದಾ ಮನೆಯೊಳಗೆ ಕರೆದಿದ್ದಂಗೆ ನಾನು ಹೇಳಿದೆ ಕತೆ ಅವ್ರಿಗೆ. ಹೇಳ್ತಿದ್ದಾಗೆ ಪವನ್ ತುಂಬ ಚೆನ್ನಾಗಿ ಮಾಡಿದ್ದೀರಾ, ಇಂಥ ಕತೆಗಳು ಮಾಡಬೇಕು, ನಾನು ಮಾಡ್ತೀನಿ ಅಂತ ರೈಟರೇ ಗ್ರೀನ್ ಸಿಗ್ನಲ್ ಕೊಟ್ಬಿಟ್ರು. ಸೊ ಹಾಗಾಗಿ ನಮ್ಮ ಸುರೇಶ್ ಸರ್ಗೂ ಒಂದು ದಿವಸ ಕೂಡಿಸ್ಕೊಂಡು ಹೇಳಿದಾಗ ಕತೆ, ಅವರು ಸ್ಟ್ರೈಟ್ ಅವೇ ಗ್ರೀನ್ ಸಿಗ್ನಲ್ ಕೊಟ್ಟು ಓಕೆ ಶುರು ಮಾಡೋಣ, ತುಂಬ ಚೆನ್ನಾಗಿದೆ ಪ್ರಾಜೆಕ್ಟು, ಫ್ರೆಶ್ ಲೈನು, ಶುರು ಮಾಡೋಣ ಅಂತಿದ್ದಂಗೆ ಕೋಮಲ್ ಸರ್ ಅವರು ಮಾತಾಡಿ ಈವರೆಗೂ ಇಲ್ಲಿ ಈ ಹಂತದವರೆಗೂ ಬಂದಿದೆ ಪ್ರೆಸ್ ಮೀಟ್ ಹಂತದವರೆಗೂ. ಓಕೆ, ಇಲ್ಲಿವರೆಗೂ ಏನು ಶೂಟ್ ಮಾಡಿದೀವಲ್ಲ ಮ್ಯಾಕ್ಸಿಮಮ್ ಆಲ್ಮೋಸ್ಟ್ 95% ಆಫ್ ದ ಶೂಟಿಂಗ್ ಇಸ್ ಡನ್ ಸೋ ಫಾರ್. ಓನ್ಲಿ ಈಗ 30 days ಶೂಟ್ ಮಾಡಾಗಿದೆ ಆಲ್ರೆಡಿ. ಇನ್ ಸಾಂಗ್ ಒಂದಷ್ಟು ಬ್ಯಾಲೆನ್ಸ್ ಇದೆ, ಅನದರ್ 15 days ಇದೆ ಶೂಟಿಂಗ್. ಮತ್ತೆ ಶೂಟಿಂಗ್ ಮಾಡಿರ್ತಕ್ಕಂಥ ಸ್ಥಳಗಳು ಎಲ್ಲ ಬ್ಯಾಂಗ್ಳೂರಲ್ಲೇ. ಇದು ಆ್ಯಕ್ಚುಲಿ ನರೇಷನ್ ಕೈಂಡ್ ಆಫ್ ಸಿನಿಮಾ, ಸ್ಟೋರಿ ಟೆಲ್ಲಿಂಗ್ ಸಿನಿಮಾ. ಇಷ್ಟು ಐ ಥಿಂಕ್ ಈ ಒಂದು ಸಿನಿಮಾ ಬಂದು ಈಗಿನ ಯಂಗ್ಸ್ಟರ್ಸ್ಗೆ, ಈಗಿನ ಯುವ ಜನತೆಗೆ ಏನಿದ್ದಾರೆ ಅವ್ರಿಗೆ ತುಂಬ ಟಚ್ ಆಗುತ್ತೆ. ಹೇಳ್ತೀನಲ್ಲ ಗೋವಿಂದ ನಮಃ ಬಂದು, ಗೋವಿಂದ ಬಂದು ಕಥಾನಾಯಕನ ಹೆಸರು, ಅದೇ ಹೇಳ ಕಥಾನಾಯಕನ ಹೆಸರು. ಜರ್ನಿ ಅವನ ಜೊತೆ ಹೋಗೋದ್ರಿಂದ ಎಲ್ಲ ಚಿತ್ರ ಫುಲ್ಲು ಗೋವಿಂದಮಯ, ಹಂಗಾಗಿ ಇದು ಗೋವಿಂದ ನಮಃ ಅಂತ. ಟ್ಯಾಗಿನ ಬಗ್ಗೆ ಹೇಳಬೇಕು ಯಾಕಂದ್ರೆ ರಮೇಶ್ ಎಲ್ರಿಗೂ ನಮಸ್ಕಾರ. ವಿನಾಯಕ್ ಜೋಶಿ ಅಂತ ನನ್ನ ಹೆಸರು, ನಿಮಗೆಲ್ಲ ಗೊತ್ತಿರೋ ಹಾಗೆ. ಈ ಸಿನಿಮಾನಲ್ಲಿ ಗೋವಿಂದಾಯ ನಮಃನಲ್ಲಿ ನಾನು ಒಬ್ಬ ಮುಖ್ಯ ಪಾತ್ರಧಾರಿಯಾಗಿ ಮಾಡ್ತಾ ಇದ್ದೀನಿ. ಖುಷಿಯಾಗೋದೇನು ಅಂದರೆ ಸುಮಾರು ವರ್ಷ ಆದಮೇಲೆ ಮತ್ತೆ ಐ ಆಮ್ ಕಮಿಂಗ್ ಬ್ಯಾಕ್ ಆನ್ ಸ್ಕ್ರೀನ್. ಸೊ ಐ ಆಮ್ ಎಕ್ಸ್ಟ್ರೀಮ್ಲಿ ಹ್ಯಾಪಿ ನಾನು ಆಡ್ತಾ ಇದ್ದೀನಿ. ಅದನ್ನು ಅದಕ್ಕಿಂತ ಹೆಚ್ಚಾಗಿ ಒಂದೊಳ್ಳೆ ಪ್ರಾಜೆಕ್ಟ್ ಇದು. ಯಾಕಪ್ಪ ಒಳ್ಳೆ ಪ್ರಾಜೆಕ್ಟ್ ಅಂದರೆ ಎಲ್ಲರೂ ಸದಾ ನಗ್ತಾ ಇರಬೇಕು. ಸೊ ನಗ್ಸೋದಕ್ಕೆ ನಮಗೊಂದು ಅವಕಾಶ ಸಿಕ್ಕಿದೆ. ಆ್ಯಸ್ ಯು ನೋ ದಿಸ್ ಕಾಮಿಡಿ ಫಿಲ್ಮ್, ಸೊ ಕೋಮಲ್ ಅವ್ರು ಲೀಡಲ್ಲಿದ್ದಾರೆ ಆ್ಯಂಡ್ ಅವರ ಇದರಲ್ಲಿ ಒಂದಿಷ್ಟು ಎಪಿಸೋಡ್ಸ್ ಇದೆ. ಆ ಎಪಿಸೋಡಲ್ಲಿ ನಾನು ಒಬ್ಬ ಪಾತ್ರಧಾರಿಯಾಗಿದ್ದೀನಿ. ಸೊ ನನಗೊಬ್ಬಳು ಫಾರಿನ್ ಗರ್ಲ್ ಫ್ರೆಂಡ್ ಇದ್ದಾಳೆ, ಶಿ ಇಸ್ ಅ ಫಾರಿನರ್. ಸೊ ನನಗೆ ಅವಳಿಗೆ ಪ್ರೀತಿ ನಡೀತಾ ಇರುತ್ತೆ. ಆ ಪ್ರೀತಿನಲ್ಲಿ ಕೋಮಲ್ ಅವ್ರು ಏನು ಮಾಡ್ತಾರೆ, ಹೇಗೆ ಅವರ ಪಾತ್ರ ವಹಿಸ್ತಾರೆ ಅನ್ನೋದು ಇಸ್ ದಿ ಹೋಲ್ ಐಡಿಯಾ. ಸೊ ಇದ್ಬಿಟ್ಟು ಈ ಗೋವಿಂದಾಯ ನಮಃ ಟೈಟಲ್ ಕೇಳಿದ್ರೆ ನಿಮಗೆಲ್ಲ ಅನಿಸ್ಬೋದು ಏನಪ್ಪ ಇದು ಗೋವಿಂದಾನ ಅಂತ. ಡೆಫಿನೆಟ್ಲಿ ಸಿನಿಮಾ ನೀವು ಕೊಟ್ಟಿರೋದಕ್ಕೆ ಗೋವಿಂದ ಆಗೋದಿಲ್ಲ. ಐ ಆಮ್ ಶ್ಯೂರ್ ಇಟ್ಸ್ ಅ ವೆರಿ ಗುಡ್ ಎಂಟರ್ಟೈನರ್, 5 ಹಾಡಿದೆ ಆ್ಯಂಡ್ ಇಟ್ಸ್ ಅ ಗ್ರೇಟ್ ಫಿಲ್ಮ್ ವಿಚ್ ಇಸ್ ಲೈನ್ಡ್ ಅಪ್ ಈ ವರ್ಷದ ಕೆಳಗೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಮತ್ತೆ ವಾಪಸ್ ಆ್ಯಕ್ಟ್ ಮಾಡ್ತಾ ಇದ್ದೀನಿ ಅನ್ನೋದು ಇನ್ನೂ ಖುಷಿ ಆಗ್ತಾ ಇದೆ. ಸೊ ಐ ಆಮ್ ಎ ಹ್ಯಾಪಿ ಪರ್ಸನ್ ಆ್ಯಂಡ್ ಐ ಆಮ್ ಶ್ಯೂರ್ ಇದೊಂದು ಒಳ್ಳೆ ಸಿನಿಮಾ ಆಗುತ್ತೆ ಅಂತ. ಥ್ಯಾಂಕ್ ಯು. ಶೂಟಿಂಗ್ ಮೇಲೆ ಶುರು ಮಾಡಿದೆ, May 19th ಶುರು ಮಾಡಿದ್ವಿ. ಸೊ ಈಗ ಆಲ್ರೆಡಿ ಒಂದು 30 days ಶೂಟ್ ಕಂಪ್ಲೀಟ್ ಆಗಿದೆ. ಸೊ ಇನ್ನು ಸಾಂಗ್ಸ್ ಮಾತ್ರ ಬ್ಯಾಲೆನ್ಸ್ ಇದೆ. ಸೊ ಸಾಂಗ್ಸ್ನೂ ಮಾಡಬೇಕು. ಡೈರೆಕ್ಟರ್ ಅವಕಾಶ ಕೊಟ್ಟಿದ್ದೀರಾ?
ಅಂದರೆ ಇದು ಹೊಸ ಡೈರೆಕ್ಟ್ ಅನ್ನೋದಕ್ಕಿಂತ ಅವರು ಮಾಡಿರೋ ಸ್ಕ್ರಿಪ್ಟು ಮತ್ತು ಇದು ಅವರು ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ ಅವರು ಸ್ಕ್ರಿಪ್ಟಿಂಗ್ ಬಗ್ಗೆ ಆಗಲಿ ಡೈರೆಕ್ಷನ್ ಬಗ್ಗೆ ಆಗಲಿ. ಸೊ ಅದನ್ನೆಲ್ಲ ನೋಡಿ ಹೊಸಬರು ಅನ್ನೋದಕ್ಕಿಂತ ಯಾರು ಮಾಡಿದ್ರೂ ಅದಕ್ಕೇನು ಬೇಕೋ ಅದು ಮಾಡೋದು ಗೊತ್ತಿದೆ ಸಾಕು ಅನ್ನೋ ಥರ ಇದು ಮಾಡಿದೆ. ತುಂಬ ಚೆನ್ನಾಗಿದೆ, ನೀವು ಹೇಳ್ದಂಗೆ ಒಳ್ಳೆ ಕಾಮಿಡಿ ಇದೆ, ಆಮೇಲೆ ಲವ್ ಸ್ಟೋರಿ ಆಕ್ಷನ್ನು ಎಲ್ಲ ಥರ ಒಂದು ಇದು ಸಿಗೋಂಥ ಸಿನಿಮಾ ಇದು. ಇದು ಟೋಟಲಿ ಒಂದು 45-50 days ಶೂಟ್ ಮಾ. ಹೀರೋಯಿನ್ಸು 4 ಜನ ಇದ್ದಾರೆ, ರೇಖಾ ಅವರು ಇದ್ದಾರೆ, ಪರುಲ್ ಯಾದವ್ ಅಂತಿದ್ದಾರೆ, ಮಧುಲಿಕಾ ಆನಂತ ಫಾರಿನಿಂದ ಒಬ್ಬ ಹೀರೋಯಿನ್ ತಂದಿದ್ದೀವಿ. ಸೊ 4-5 ಜನ ಇನ್ನೂ ಹೀರೋಯಿನ್ಗಳು ಬರ್ತಾರೆ ಈ ಸಿನಿಮಾದಲ್ಲಿ. ಆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಯಾರ್ಯಾರು ಯಾರ್ಯಾರು ಪೇರ್ ಆಗ್ತಾರೆ, ಯಾರ್ಯಾರು ಯಾರಿಗೆ ಸಿಗ್ತಾರೆ ಸಿಗಲ್ಲ ಅನ್ನೋದನ್ನ ಚೆನ್ನಾಗಿ. ಇಲ್ಲ, ಕೋಮಲ್ ಜೊತೆ ನನ್ನ ಫಸ್ಟ್ ಸಿನಿಮಾ ಇದು. ಹಿಂದೆ ಸಿನಿಮಾ ಡೈರೆಕ್ಟ್ ಸ್ಪೆಷಲ್ ಅಂತ ಮಾಡಬೇಕಾಗಿತ್ತು, ಮಾಡೋಕ್ಕಾಗಲಿಲ್ಲ, ಅದರಿಂದ ಈ ಸಿನಿಮಾ ಮಾಡಿದೆ. ನಾನು ಹಿಂದೆ 2ನೇ ಮದ್ದಂತ ಒಂದು ಸಿನಿಮಾ ಮಾಡಿದೆ, ಅದು ಒಳ್ಳೆ ಸಕ್ಸಸ್ ಕೊಡ್ತು, ಅದೇ ಒಂದು ಸ್ಫೂರ್ತಿ ಮತ್ತೊಂದು ಸಿನಿಮಾ ಮಾಡೋದಕ್ಕೆ. ಹಾಂ ಹೇಳಿ. ಸರ್ ಲುಕ್ ಕೊಡಿ.